हलो वीक्षक्रे वेलकम बैक टू मई चानल आराम खुशियाती अंदकती खुशियारी अंत वा ब्लॉग स्टार्ट इवतनी अरे हेब्बे ब्लॉगली नोड़े हेब्बे ब्लॉग शेर नोड़ी फस्ट हम नोड़को बनी लिंक डिस्क्रिप्शन हाकि कंटेंट मात्र क्रेजी अली हादसे दयविटू विजिटी हेब्बेना अरे जात्रा महोत्सव टाइमल इला शिवरात्रि टाइमल इवती वीडियो स्टार्ट इवतेदीन अरे कूडलू तीर्थ फॉल्सुद्नल हेब्बे ब्लॉगल होती नेक्स्ट डे हीन इंद आलमोस्ट 82 किलोमीटर्स आगते आगुबे घाट इली आगुबे घाट नोड़े ऐन चंद वीक्षक इवतु ने मोन हरियापुर जात्रे अब अंदेने जात्रे अली तोर्सबिड़ी अली नमस्कार मोबिड़ीलू इंद हरियापुर 40 किलोमीटर आगते कूडलू तीर्थ वीक्षक नानू हो फस्ट टाइम होती नानू कूडलू तीर्थ के नोड़ हेर एक्सपीरियंसू मा वो बरबारदप मा हेबिट्रे वेदर सवर पाली वासी मा बंद कंटेंट क्रियेट माली गोबर कई को वीक्षक मत ऊरी बंद याटम मर्तोगी सो कोई नहीं आलमोस्ट 15 किलोमीटर होगी मत वापस बंदी ऐनम टिप टाप एक नंबर जात्रा अल जात्रे हरियापुर जात्रे फुलू एल कड़े बैनर्स कटौट्स इद्रद रथोत्सव ऐन क्रेजी क्रेजी अरे क्रेजी इन विषय ग्लौसू हड़कते सिलू मन फुलू चानबीन मिटे फुल फुल हूकी मन सिले मलना लीन सोड़ आरी खुशी ऐन करूस रोड ना बर आराम हईवे बटे नीते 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 एस्ट ओडियाण हईवे ना बंदबिट्रेबिट्रे नोबर स्वल्प यदे मेल बंदबिट्रे जीव बैग बंदे गोतबिड़े नू इन ईर लीन रोड कर्मिंग्स रोड लीन रोड राम यारियान शिशकोटे वाह भारी स्पीड होती नहीं ग्रेट ओडी रही चप्पाले ऐन लारी हिंग हिंग बर्तवे मेले वेदर नोड़ बिल हिंगिट्रे वेदर साकु तक इू भारी चिख रोड इक्चुअली कोप शृंगेरी रोड शृंगेरी आगुबे रोड हाँ सांग जो एंजॉय मो बी सांग जो एंजॉय मो बर हाँ वीक्षक्रे नोड़ी वीक्षक्रे ऐन चेनावरे अरे ऐन अंदर अर्ध किलोमीटर हिंगे मैं हरियापुर जात्रे अल इलेफ्ट शृंगेरी नोड़ी नोड़ी ऐन एल कड़े फुल टाइट सेक्यूरीटी वा रईट हाद्रे वीक्षक्रे शृंगेरी इईट शृंगेरी हरियापुर हरियापुर मठ इत वीक्षक्रे हरियापुर नावे चिखर हरियापुर नदीले ईच कल्तो हरियापुर नदील एसतीजोड़ो देवे गु हरियापुर देवस्थान हो रोड नदी देवस्थान एक कड़े होसदूस देवस्थान कटार अद्वर इनग्रेट ओपनिंग वाह फुल टईटू सेक्यूरीटी इला इे वीक्षक्रे हिंमार नोड़ी देवस्थान नोड़ी वीक्षक्रे फुल क्रेजी हरियापुर अल नोड़ी आंजनेय देवस्थान आंजनेय विग्रह होसद स्थापने फुल टाइट सेक्यूरीटी रोड भारी कंजेस्टेड
ಭಾರಿ ಚಿಕ್ಕ ಇದೆ ರೋಡ್, ಎರಡು ಮೂರು ಗಾಡಿ ನಿಂತ್ಬಿಟ್ರೆ ಆಳೆ ಅಂತವ್ರು ಎಲ್ಲ ಕಡೆ ಪೊಲೀಸ್ ನೋಡಿ, ಎಲ್ಲ ಎಲ್ಲ ಕಡೆ ಪೊಲೀಸ್. ಪಾರ್ಕಿಂಗ್ ಭಾರಿ, ಪಾರ್ಕಿಂಗ್ ನೋಡಿ ಇಲ್ಲಿ ಹೆಂಗೆ ಮಾಡ್ಯಾರ ಲೆಫ್ಟ್ ಸೈಡು, ವಾ ಎಕರೆ ಎಕರೆ ಗಟ್ಟಲೆಗಳು ಇದ್ಬಿಟ್ಟಿದ್ಯಲ್ಲ ಪಾರ್ಕಿಂಗು. ಓ ವೀಕ್ಷಕರೇ, ಹೆವಿ ಕತ್ತಲೆ ಆಗ್ತಿದೆ, ಕತ್ತಲೆ ಆದರೆ ಟೆನ್ಷನ್ ಆಗತ್ತೆ ನನಗೆ, ಮಳೆ ಬರಬಾರ್ದು. ಏನಡಿ ಮಳೆ ಬರ್ತಿದ್ರೆ ಸಾಕಪ್ಪ, ಮಳೆ ರಾಯ ಒಂದು ಅರ್ಧ ಮುಕ್ಕಾಲು ಗಂಟೆ ಮಳೆ ಬರ್ಬೇಡಪ್ಪ, ನಾವು ದಾಟದ ಮೇಲೆ ಎಷ್ಟು ಬೇಕಾದ್ರೂ ಉಯ್ಕೋ, ತೊಂದರೆ ಇಲ್ಲ, ಏನು ಪ್ರಿಪೇರ್ ಆಗಿಲ್ಲ ಗೊಬ್ಬರಗೆ. ಮಳೆ ರಾಯ ನನ್ನ ಮಾತು ಕೇಳ್ತಾನ ಅಂತ ನೋಡಬೇಕು. ಇಲ್ಲೆಲ್ಲ ಮಾನ್ಸೂನಲ್ಲಿ ವೀಕ್ಷಕರೇ, ಈಗಲೇ ನೆನೆಸ್ಕೊಂಡ್ರೆ ಏನು ಖುಷಿ ಆಗ್ತಿದೆ ಗೊತ್ತಾ, ಮಾನ್ಸೂನಲ್ಲಿ ಇನ್ನಂಗೆ ಆಗಬೇಡ, ಈಗಲೇ ಖುಷಿ ಮಾನ್ಸೂನಲ್ಲಿ ಇನ್ನೂ ಖುಷಿ. ಏನೇಳಿ ಫುಲ್ಲು ಕ್ರೇಜಿ, ಇಲ್ಲೆಲ್ಲ ಫುಲ್ಲು ಮಾಯಿಶ್ಚರು, ಫುಲ್ಲು ಮಂಜು, ಮಂಜು ಅಂದರೆ ಇದು ಮೋಡ. ಆಹಾ ಕಡೆ ಕಡೆ ಇದೊಂದು ಹಂಪು, ಯಾವಾಗಲೂ ಈ ಹಂಪು ಅಂದರೆ ಇದ್ರೆ ಹಂಪು ಮುಕ್ಕಳೆಲ್ಲ ಸ್ಪೀಡ್ ಹೊಡ್ಕೊ ಬರ್ತೀನ, ಈ ಹಂಪು ಅರ್ಸೊತ್ತಿಗೆ ಕಟ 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 ಕಡ ಅಂತ ಆಡ್ಬಿಡುತ್ತೆ. ಇಲ್ಲೋ ಇಲ್ಲೊಂದು ಇಲ್ಲೊಂದು ಹಂಪು, ಇವೆರಡು ಹಂಪು ಅಂತೂ ಹೆವಿ ನಟೋರಿಯಸ್ ಹಂಪುಗಳು ಇವು, ಹೆವಿ ನಟೋರಿಯಸ್. ಇಲ್ಲಿ ನೋಡಿ ಕಲ್ಲು ಹಾಕಿಬಿಟ್ಟಿರ್ತಾರೆ ಸೈಡಿಂದ, ಹಂಪು ಹಾರಿಸ್ಕೊಂಡಿದ್ದೆ ಸೈಡಿಂದ ಹೋಗ್ತಾರೆ ಅಂತ ಸಾಕತ್ ಕಡೆ ನಮ್ಮ ಊರುಗಳಲ್ಲೆಲ್ಲ ಹಂಗೆ ಕಲ್ಲಿಟ್ಬಿಡ್ತಾರಪ್ಪ, ಹಂಪು ಹಾರಿಸ್ಕೊಂಡು ಹೋಗ್ಲಿ ಇವರು ಮಾಡಿದ್ರೆ ಏನಕ್ಕೆ ಅಂತ. ಮಳೆ ಬರಲ್ಲ ಮಳೆ ಬರಲ್ಲ ಮಳೆ ಬರಲ್ಲ ಮಳೆ ಬರಲ್ಲ, ಬರಬಾರ್ದು ಬರಬಾರ್ದು, ಆಗುಂಬೆ ಏಳು ಏಳು ಏಳು. ವೀಕ್ಷಕರೇ ಈಗ ಟೈಮ್ ಬಂದು 12:30 ಆಗ್ತಾವೆ, ಒಂದು 12:40. ವೆದರ್ ಹೆಂಗಿದೆ ಅಂದರೆ ಸಂಜೆ ಒಂದು 6:05 ಹಂಗೆ ಬಂದಂಗಿದೆ, ಫುಲ್ಲು ತಂಪು, ಫುಲ್ಲು ತಂಪು, ಕಗ್ಗತ್ತಲೆ ಗತ್ತಲೆ ಒಂಥರ ಲೈಟ್ ಗತ್ತಲೆ. ಏನೇಳಿ ಈಗಲೇ ಮಾನ್ಸೂನ್ ಫೀಲ್ಸು, ಆಹಾ ಮಳೆ ಒಂದು ಬರಬಾರ್ದು, ಹಿಂಗೆ ಇದ್ಬಿಟ್ರೆ ಹಿಂಗೆ ಇದ್ಬಿಟ್ರೆ ವೀಕ್ಷಕರೇ ಇಲ್ಲಿಂದ ಒಂದು 500 ಕಿಲೋಮೀಟ್ರ್ ಹೊಡೆದ್ರೂ ಬೇಜಾರಾಗಲ್ಲ. 500 ಈ ಥರ ವೆದರ್ ಇದ್ಬಿಟ್ರೆ 500 ಅಲ್ಲ 600 700 ಕಿಲೋಮೀಟ್ರ್ ಹೊಡಿತೀನಿ, ತೊಂದರೆ ಇಲ್ಲ, ಜಗ್ಗೋದೇ ಇಲ್ಲ. ಇದಕ್ಕಿಂತ ಜಾಸ್ತಿನೂ ಇರಬಾರ್ದು, ಕಮ್ಮಿನೂ ಇರಬಾರ್ದು, ಚಳಿ ಬಿಸಿಲಾಗಲಿ ಮಾಡ್ರೇಟ್ ಆಗಿದೆ, ಹ್ಯೂಮಿಡ್ ಆಗಿದೆ, ಖುಷಿ ಆಗತ್ತೆ ಮಾತ್ರ ಓಡಿಸೋಕ್ಕೆ. ಆದರೂ ನಿಮ್ಮ ಕೂತಿರೋ ಜಾಗಕ್ಕೆ ತೋರಿಸ್ತಿದ್ದೀನಿ ನಾನು ವೀಡಿಯೋಸ್ ಮುಖಾಂತರ ಹಿಂಗಿರತ್ತೆ ಏನು ಅಂತ. ಇದಕ್ಕೋಸ್ಕರ ಆದರೂ ಲೈಕ್ ಮಾಡಬೇಕು, ಶೇರ್ ಮಾಡಬೇಕು, ಸಬ್ಸ್ಕ್ರೈಬ್ ಆಗಿದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವೀಕ್ಷಕರೇ ನಿಂತಿದ್ವಿ, ಅಬ್ಸರ್ವ್ ಮಾಡಿದೆ, ನಂಬರ್ ಪ್ಲೇಟು ಕೈಗೆ ಬಂದುಬಿಟ್ಟಿದೆ, ಒಂದು ಒಂದು ಹೋಗಿತ್ತು, ಇನ್ನೇನು ಬಿದ್ದೋಗ್ಬಿಟ್ರೆ ಮತ್ತೆ ಇದಕ್ಕೆ 400 ರೂಪಾಯಿ ಯಾರು ಕೊಡೋರಪ್ಪ, ಅದಕ್ಕೆ ಕೈಯಲ್ಲಿ ಇಟ್ಕೋಬಿಟ್ಟೆ. ಏನೇಳಿ ಇದನ್ನು ಹಿಂಗೆ ಹಿಂಗೆ ಚಿಪ್ಪಿಗೆ ಹಿಂಗೆ ಹಾಕಿ ಹಿಂಗೆ ಹಾಕಿ ಹಿಂಗೆ ಹಾಕ್ಬಿಟ್ರೆ ಪೊಲೀಸರು ಕೇಳಿದ್ರೆ ಸರ್ ಫೋಟೇಜು ಇದೆ ಸರ್ ಬಿದ್ದೋಗಿದ್ದು ತೋರಿಸ್ತೀವಿ ಅಂದ್ಬಿಟ್ರೆ ಆಯಿತು ಗೊತ್ತಲ್ಲ ನಾವು. ಹಾಂ ಬನ್ನಿ ಹೋಗೋಣ. ಇದರಿಂದ ಸ್ಟಾರ್ಟು ವೀಕ್ಷಕರೇ ನೋಡಿ, ಆಗುಂಬೆ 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 ಈ ಗುಂಬೆ ಆಗುಂಬೆ. ಸನ್ಸೆಟ್ ಪಾಯಿಂಟ್ ವೀಕ್ಷಕರೇ ಅದು, ಒಂದು ಹಳೆ ವೀಡಿಯೋಸ್ ಇದ್ದಾವೆ ಸನ್ಸೆಟ್ ಪಾಯಿಂಟ್ದು ಮಾಡಿದೆ, ನೋಡಿಲ್ಲ ಅಂದರೆ ನೋಡ್ಕೊ ಬನ್ನಿ. ಮೊದಲನೆಯ ತಿರುವು ಹೇರ್ ಪಿನ್ ಬೆಂಡ್ ನೋಡಿ, ಎರಡನೆಯ ತಿರುವು ಭಾರಿ ಗಟ್ಟಿ ಇದೆ ಇದು, ಮೂರನೆಯ ತಿರುವು ಇದು, ನಾಲ್ಕನೆಯ ತಿರುವು. ಓಹೋ ಹೆವಿ ಲೋಡ್ ಲಾರಿ ಲೋಡ್ ಲಾರಿ ಲೋಡ್ ಲಾರಿ ಪಾ, ಟೈಯರ್ ಸ್ಮೆಲ್ ಅಂತೂ ಅಪ್ಪ ಹೊಟ್ಟೆ ತೊಳಸಂಗೆ ಆಗ್ಬಿಡತ್ತೆ ವೀಕ್ಷಕರೇ, ಟೈಯರ್ ಸ್ಮೆಲ್ಲು ಹೀಟ್ ಆಗಿರತ್ತಲ್ಲ. ಐದನೆಯ ತಿರುವು ಆರನೆಯ ತಿರುವು ಬರ್ದಿಲ್ಲ ಲೆಕ್ಕ ಇದೆ ತಲೆಯಲ್ಲಿ, ಬರ್ದ್ಯಾರ ಬರ್ದ್ಯಾರ ಬರ್ದ್ಯಾರೆ ವೀಕ್ಷಕರೇ ಬರ್ದ್ಯಾರೆ, ಮೈ ಬ್ಯಾಡ್ ನೋಡಿರಲಿಲ್ಲ. ಏಳನೆಯ ತಿರುವು ಇದು ಡೇಂಜರಸ್ ಪಾರ್ಟ್ ಕಣ ಇದಾ,
ಡೇಂಜರಸ್ ಸ್ಪಾಟ್ ಅಂತ ವೀಕ್ಷಕರೇ ಹಿವಿ ಇದು ಎಂಟನೆಯ ತಿರುವು ಇದು ನೋಡಿ ಒಂಬತ್ತನೆಯ ತಿರುವು ಆ ಲಂಗೂರು ನೋಡಿ ಅಣ್ಣ ಆರಾಮಾ ಹಾ ಯಾಕಣ್ಣ ಓಡ್ತಿದ್ದೀರಾ ಆರಾಮಣ್ಣ ಆರಾಮಾ ಹಾ ಒಂಬತ್ತಾಗಿತ್ತು ಹತ್ತು ಓಹೋ ಅಣ್ಣ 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 ನೋಡಿ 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 ಹೆಂಗೆ ಕಾನ್ಫಿಡೆನ್ಸಲ್ಲಿ ತಿರುಗಿಸ್ತಾರೆ ಅಂತ ನೋಡ ನೋಡ ಏನು ಎಷ್ಟು ಚೆಂದ ತಿರುಗಿಸ್ತಾರಲ್ವಾ ಕ್ರೇಜಿ ಆಗಿ ತಿರುಗಿಸ್ತಾರೆ ಅಣ್ಣ ಅಭ್ಯಾಸ ಫುಲ್ಲು ಟ್ರೈನಿಂಗ್ ಇಲ್ಲೇ ಇದು ಹತ್ತನೆಯ ತಿರುವು ಇರಬೇಕು ಓಹೋ ಹತ್ತನೆಯ ತಿರುವು ಇದು ಹನ್ನೆರಡನೇ ತಿರುವ ಮಿಸ್ ಆಗಿದೆ ಒಂದು ಇಂಜಿನ್ ಬ್ರೇಕಿಂಗ್ ಯೂಸ್ ಮಾಡಿ ವೀಕ್ಷಕರೇ ಜಾಸ್ತಿ ಯಾಕಂದರೆ ತೀರಾ ಬ್ರೇಕ್ ಹೊಡೆದ್ರೆ ಬ್ರೇಕ್ಸ್ ಹೀಟ್ ಆಗಿಬಿಡ್ತವೆ ಹೀಟ್ ಆದರೆ ಬ್ರೇಕ್ಸ್ ಹಿಡಿಯಲ್ಲ ಹಿಂದ್ಗಡೆದು ಹಿಂದ್ಗಡೆದಾಗಲಿ ಮುಂದ್ಗಡೆದಾಗಲಿ ಇಂಜಿನ್ ಬ್ರೇಕಿಂಗ್ ಮಾಡಿ ತೊಂದರೆ ಇಲ್ಲ ಇಂಜಿನ್ ಬ್ರೇಕಿಂಗ್ ಹೆಂಗೆ ಅಂತ ಅನ್ನೋದು ನೀವು ವೀಡಿಯೋಸ್ಗಳು ಇರ್ತವೆ ಏನಿಲ್ಲ ಡೌನ್ ಶಿಫ್ಟ್ ಮಾಡ್ಕೊಂಡು ಹೋಗೋದಷ್ಟೇ ಇಲ್ಲಿ ನೋಡಿ ಇಲ್ಲಿ ಮೊದಲು ಅರಣ್ಯ ಅಧಿಕಾರಿಗಳು ಕೂರ್ತಿರಲಿಲ್ಲ ಈಗ ಕೂರ್ತಿಯಾರ ಯಾರು ಇಲ್ಲಿ ಮಂಗಂಗೆಲ್ಲ ಕೊಡ್ತಾರಲ್ಲ ಅಂದರೆ ನಿಲ್ಲಿಸಿ ಮಂಗಂಗೆ ಬಾಳೆಹಣ್ಣು ಅವೆಲ್ಲ ಕೊಡಬಾರ್ದು ಆ್ಯಕ್ಚುಲಿ ಏನು ಅಂತಂದರೆ ಅವು ಈಸಿ ಫುಡ್ ಆಗಿಬಿಡ್ತವೆ ಅವಕ್ಕೆ ಹೆಂಗೆ ಅಂದರೆ ವೀಕ್ಷಕರೇ ಈಗ ಅವು ಎಕ್ಸ್ಪೆಕ್ಟ್ ಮಾಡ್ತವೆ ಇವ್ರು ಬಂದ್ಬೋದು ಕೊಡ್ಬೋದು ಅಂತ ಅದಕ್ಕೆ ರೋಡ್ ಗೀಡ್ ಮಧ್ಯೆ ಬಂದು ನಿಂತುಬಿಡ್ತಾವಲ್ಲ ರೋಡೆಲ್ಲ ಮಧ್ಯೆ ಬಂದು ನಿಂತುಬಿಟ್ರೆ ಸರಿ ಆಗಲ್ಲ ಅವು ರೋಡ್ಮೇಲೆ ಮಧ್ಯಾಹ್ನ ಬಂದು ನಿಂತರೆ ಸರಿ ಆಗಲ್ಲ ಸೊ ಅದಕ್ಕೆ ಅಲ್ಲೆಲ್ಲ ಇರ್ತಾರೆ ಆಫೀಸರ್ಸು ಕೊಡಬೇಡಿ ಅಂತ ಹೇಳಲಿಕ್ಕೆ ಕೊಡ್ತಾರೆ ಇದು ಆ್ಯಕ್ಚುಲಿ ತಪ್ಪು ಇದು ಹಿಂಗೆ ಕೊಡಬಾರ್ದು ವೀಕ್ಷಕರೇ ನೀವು ಆಗಲಿ ಅದೇನೋ ಪಾಪ ಅಂತ ಕಟ್ಟಿಸಿ ಕೊಡ್ತೀರಾ ಆದರೂ ಕೊಡಬಾರ್ದು ಅವೇ ಆ ಥರ ರೀತಿಲಿ ಫುಡ್ಡನ್ನ ತಿನ್ನಕ್ಕೆ ನೋಡಬೇಕು ನಾವು ಈಸಿ ಫುಡ್ ಕೊಡೋಕೆ ಹೋಗಬಾರ್ದು ಅದಕ್ಕೆ ಎಕ್ಸ್ಪೆಕ್ಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾವೆ ರೋಡ್ ಮಧ್ಯೆ ಎಲ್ಲ ಬಂದು ಆ್ಯಕ್ಚುಲಿ ಕೊಡಬಾರ್ದು ಅದಕ್ಕೆ ನಿಂತಿರ್ತಾರೆ ಫಾರೆಸ್ಟ್ರು ಕೊಡಬೇಡಿ ಅಂತ ಹೇಳ್ತಾರೆ ಸಾಕತ್ತೆ ಆದರೆ ಏನು ಮಾಡೋಕ್ಕಾಗತ್ತೆ ಇಂಡಿಯಾ ಇದು ಈಗ ಎಷ್ಟಾಯಿತು ಹದಿಮೂರನೇ ತಿರುವು ತಿರುವ ಹಾಕಿಲ್ಲ ಎಷ್ಟನೇ ತಿರುವು ಅಂತ ಇಲ್ಲ ಲಾಸ್ಟು ಹದಿನಾಲ್ಕೇ ಲಾಸ್ಟು ವೀಕ್ಷಕರೇ ಹದಿನಾಲ್ಕು 23 14 ಇದೆ ಓ ಇಲ್ಲಿಂದ ನಮಗೆ ದಾರಿ ಅಷ್ಟು ಗೊತ್ತಿಲ್ಲ ಗೂಗಲ್ ಮ್ಯಾಪ್ ಏನಾ ಕ್ಯೂ